ಸೊ ಗೈಸ್, ನಾನಿವತ್ತು ನಿಮಗೆ ಮಣಿಮಹೇಶ್ ಕೈಲಾಶ ಯಾತ್ರೆಗೆ ಕರ್ಕೊಂಡು ಹೋಗ್ತಾ ಇದ್ದೇನೆ. ಸೊ ಇದು ಬಂದು ನಿಮಗೆ ಹಿಮಾಚಲ್ ಪ್ರದೇಶನ ಬಡ್ಮೋಡ್ ಅನ್ನೋ ಒಂದು ಜಾಗದಲ್ಲಿದೆ. ಆ್ಯಕ್ಚುಲಿ ಟ್ರಕ್ ಸ್ಟಾರ್ಟ್ ಆಗೋದು ಬಂದು ಅರ್ಷದ್ ಅಂತ ಒಂದು ವಿಲೇಜಿಂದ ಸ್ಟಾರ್ಟ್ ಆಗುತ್ತೆ. ಸೊ ನಿಯರೆಸ್ಟ್ ವಿಲೇಜ್ ನಿಮಗೆ ನೆಟ್ವರ್ಕ್ ಆಗಿರ್ಬೋದು ಅಥವಾ ಒಳ್ಳೆ ಸ್ಟೇ ಆಗಿರ್ಬೋದು ಸಿಕ್ಕುವಂಥದ್ದು ಬಡ್ಮೋಡಿಯಲ್ಲಿ. ಸೊ ಬಡ್ಮೋಡ್ ರೀಚ್ ಆಗಬೇಕು ಅಂತಂದರೆ ನೀವು ಐದರ್ ಡಲೌಸಿಯಿಂದ ಬರ್ಬೋದು, ಇಲ್ಲ ಪಠಾನ್ಕೋಟಿಂದ ಕೂಡ ಬರ್ಬೋದು. ಸೊ ಇದ್ರ ಮುಂದಕ್ಕೆ ನಾನು ಡೀಟೇಲ್ಸ್ನ ಹೋಗ್ತಾ ಹೋಗ್ತಾ ತೋರಿಸ್ತಾ ಹೋಗ್ತೀನಿ. ನನ್ನ ಹೆಸರು ನಾಗೇಂದ್ರ, ನಾನು ಕರ್ನಾಟಕದಿಂದ ಬರ್ತಾ ಇದ್ದೀನಿ. ಇದೇ ಫಸ್ಟ್ ಟೈಮ್ ನಾನೊಂದು ವೀಲಾಗ್ನ ಟ್ರೈ ಮಾಡ್ತಾ ಇದ್ದೀನಿ. ಪಬ್ಲಿಕ್ ಟ್ರಾನ್ಸ್ಪೋರ್ಟ್ ತೊಗೊಂಡು ಹಿಮಾಚಲ್ ಪ್ರದೇಶ ಹಾಗೆ ಪಂಜಾಬ್ ಮತ್ತು ಮೇಲೆ ಹೋಗ್ತಾ ಲೇ ಲದಾಖ್ನ ಕಂಪ್ಲೀಟ್ ಮಾಡಬೇಕು ಅಂತ ನಾನು ಟ್ರೈ ಮಾಡ್ತಾ ಇದ್ದೀನಿ ಈ ಸಲ. ಸೊ ಬೇಸಿಕಲಿ ನಂಬಿಕೆ ಏನಂತಂತಂದರೆ ಬರ್ಮಾಣಿ ಮಾತಾ ಟೆಂಪಲ್ನ ಫಸ್ಟ್ ವಿಸಿಟ್ ಮಾಡಿ ಆಮೇಲಿಂದ ಮಣಿಮಹೇಶ್ ಯಾತ್ರೆ ಸ್ಟಾರ್ಟ್ ಮಾಡೋದ್ರಿಂದ ಯಾತ್ರೆ ಸಫಲ ಆಗುತ್ತೆ ಅಂತಿದೆ. ಸೊ ಬರ್ಮೋಡಿಂದ ಬರ್ಮಾಣಿ ಮಾತಾ ಟೆಂಪಲ್ ಬಂದು ಬೈ ರೋಡ್ ಬಂತಂದರೆ 7 ಕಿಲೋಮೀಟರ್ ಆಗುತ್ತೆ. ಇದಕ್ಕೆ ಟ್ರೆಕ್ಕಿಂಗ್ ಕೂಡ ಇದೆ. ಸೊ ಒಂದು ದಾರಿ ಇದೆ, ಅದು ಬಂದು 4-5 ಕಿಲೋಮೀಟರ್ ಆಗುತ್ತೆ. ನೀವು ಟ್ರೆಕ್ ಕೂಡ ಮಾಡ್ಬೋದು, ಇಲ್ಲಾಂತಂದರೆ ಬೈ ರೋಡ್ ಕೂಡ ಈ ಟೆಂಪಲ್ಗೆ ರೀಚ್ ಆಗ್ಬೋದು. ನಾನು ಬೆಳಗ್ಗೆ 4 ಗಂಟೆಗೆ ಎದ್ದು ಬಸ್ ಬರುತ್ತೆ ಅಂದ್ಬಿಟ್ಟು ಬರ್ಮೋಡಲ್ಲಿ ಕಾಯ್ತಾ ಕೂತಿದ್ದೆ, ಬಸ್ ಸಿಕ್ಕಲಿಲ್ಲ. ಕೊನೆಯಲ್ಲಿ ಇವಾಗ 11:30 ಬಸ್ ಸಿಕ್ಕಿದೆ. ಹರ್ಷದಿಂದ ಈ ಟ್ರೆಕ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇದು ಮಣಿಮಹೇಶ್ ರೂಟು. ಸೊ ಗೈಸ್, ಫೈನಲಿ ಹ್ಯಾವ್ ಸ್ಟಾರ್ಟೆಡ್ ಮಣಿಮಹೇಶ್ ಟ್ರಕ್, ದಟ್ ಟು ಅಲೋನ್. ಐ ಡೋಂಟ್ ಹ್ಯಾವ್ ಎನಿ ವ್ಯಾನ್ ವಿತ್ ಮಿ. ಸೊ ಹೋಪ್ಫುಲಿ ಪೀಪಲ್ ಸೇ ದ ರೋಡ್ಸ್ ಆರ್ ಕ್ಲಿಯರ್ ರೈಟ್ ನೌ, ಆ್ಯಂಡ್ ಐ ಗೆಸ್ ಐಲ್ ಬಿ ಗೋಯಿಂಗ್ ಸೇಫ್ ಬಿಕಾಸ್ ಐ ನೀಡ್ ಟು ಕ್ರಾಸ್ ಎ ಗ್ಲೇಷಿಯರ್ ಟು ರೀಚ್. ಟ್ರಕ್ ಸ್ಟಾರ್ಟಿಂದ ಎಂಡ್ ತನಕನೂ ನಿಮಗೆ ಕಂಟಿನ್ಯೂಸ್ ಆಗಿ ಈ ವ್ಯಾಲಿನ ಫಾಲೋ ಮಾಡ್ತಾ ಹೋಗ್ಬೇಕು. ಈ ಗ್ಲೇಷಿಯರಿಂದ ಬರೋ ನೀರನ್ನ ಫಾಲೋ ಮಾಡ್ಕೊಂತ ಹೋಯ್ತು ಅಂತಂದರೆ ನೀವು ಆಲ್ಮೋಸ್ಟ್ ಟಾಪ್ ತನಕ ರೀಚ್ ಆಗ್ತೀರಾ. ನಿಮಗೆ ಪ್ರಾಪರ್ ಪಾತ್ಸ್ ಕೂಡ ಕಾಣುತ್ತೆ. ಸೊ ಆಲ್ಮೋಸ್ಟ್ 1 ಕಿಲೋಮೀಟರ್ ಬಂದಿದ್ದೀನಿ. ಈ ವ್ಯಾಲಿನೇ ಫಾಲೋ ಗ್ಲೇಷಿಯರ್ ತಲುಪುತ್ತೆ. ಓಕೆ, ಎನರ್ಜಿ ಲೆವೆಲ್ ಅಂತೂ ಇನ್ನೂ ಡ್ರಾಪ್ ಆಗಿಲ್ಲ, ಮಾಡ್ಬೋದು. ಮಜಾ ಏನಂದ್ರೆ ಒಬ್ಬರೇ ಹೋಗ್ಬೇಕು, ಆ ವೈಬಲ್ ಹೋಗ್ಬೇಕು. ಶಿವನ ನೋಡ್ತೀನಿ, ನನ್ನ ವೈಬಲ್ ಹೋಯ್ತಂತಲ್ಲ ಅದು ನೆಕ್ಸ್ಟ್ ಲೆವೆಲ್. ಮಸ್ಟ್ ಎಕ್ಸ್ಪೀರಿಯನ್ಸ್ ಈ ವೆದರ್, ಈ ನೇಚರ್ ನೆಕ್ಸ್ಟ್ ಲೆವೆಲ್. ಸೊ ಆಲ್ಮೋಸ್ಟ್ ವಾಚ್ ಪ್ರಕಾರ 2 ಕಿಲೋಮೀಟರ್ ಹತ್ತತ್ರ ನಡೆದಿದ್ದೀನಿ. 30-36 ನಿಮಿಷ ತೊಗೊಂಡಿದ್ದೀನಿ. ಶೆಕೆ ಆಯಿತು ಲೈನರ್ ಹಾಕ್ಕೊಂಡು ತೆಗೆದ್ಬಿಟ್ಟೆ. ಈ ವ್ಯಾಲಿ ಎಲ್ಲ ಸಖತ್ ಬ್ಯೂಟಿಫುಲ್ ಆಗಿದೆ. ಇದೆಲ್ಲ ಬಂದು ಗ್ಲೇಷಿಯರ್ಸ್ ಕರಿಗೆ ನೀರು ಹರಿಯೋದು. ಶಿವನ ನೋಡೋದು ಅಷ್ಟು ಈಸಿ ಅಲ್ಲ, ನಿಜವಾಗ್ಲೂ ಕಷ್ಟ ಇದೆ. ಇನ್ನು 12-13 ಕಿಲೋಮೀಟರ್ ಹೋಗ್ಬೇಕು. ಬಟ್ ಎವ್ರಿ 2 ಕಿಲೋಮೀಟರ್ಸ್ಗೆ ಅಂಗಡಿಗಳು ಸಿಗುತ್ತೆ ನಿಮಗೆ, ಕುಡಿಯೋಕ್ಕೆ ತಿನ್ನೋಕ್ಕೆ ಎಲ್ಲ ವ್ಯವಸ್ಥೆ ಇದೆ. ಸೊ ಮಾಡ್ಬೋದು ಟ್ರಕ್, ನೋಡೋಣ ಮುಂದೆ ಇನ್ನೂ ಎಷ್ಟು ಟೈಮ್ ತೊಗೊಂತೀನಿ ಅಂತ. ಆಲ್ಮೋಸ್ಟ್ 3 ಕಿಲೋಮೀಟರ್ ಆಯಿತು. ಒಂದು ಸ್ವಲ್ಪ ಜನ ಸಿಕ್ಕಿದ್ರು ನನಗೆ ಹಿಂದೆ ಕೂಡ. ಸೊ ಮಾತಾಡ್ತಿದ್ರು ಕರ್ನಾಟಕ ಇಂದ ಅಂದ ತಕ್ಷಣ ಸ್ವಲ್ಪ ಶಾಕ್ ಆದರು. ಬಟ್ ಡೆಫಿನೆಟ್ಲಿ ಒಳ್ಳೆ ಟ್ರೆಕ್ ಇದು. ಬ್ರೇಕ್ ತಗೊಂಡು ಮಾಡಿ ಕೇದಾರ್ನಾಥ್ ಏನಿದೆ ಅದಕ್ಕೆ ಈಕ್ವಲೆಂಟ್ ಆಗಿದೆ ಇದು ಟ್ರೆಕ್ ಕೂಡ. ಸೊ ಇದನ್ನು ಬಂದು ಮಿನಿ ಕೈಲಾಶ್ ಅಂತ ಕೂಡ ಹೇಳ್ತಾರೆ. 7 ಕೈಲಾಶ್ ಇತ್ತು. 7ರಲ್ಲಿ 2 ದೇವತೆಗಳು ಅವ್ರಿಗೆ ಬೇಕು ಅಂತ ಅಂದ್ಬಿಟ್ಟು ಎತ್ಕೊಂಡು ಹೋಗ್ತಾರೆ. ಇನ್ನು ಮಿಕ್ಕಿರೋ 5 ಸುತ್ತಮುತ್ತಲ ಇದೆ. 1 ಚೈನಾದಲ್ಲಿದೆ ನಮಗೆ ಗೊತ್ತಿರೋವಂಥದ್ದು. 2ನೇದು ಶಿವಂದು 2ನೇ ಮನೆ ಅಂತ ಕೂಡ ಇದನ್ನು ಹೇಳ್ತಾರೆ, ಮಿನಿ ಕೈಲಾಶ್ ಅಂತ ಕೂಡ. ಇಲ್ಲೊಂದು ಸರೋವರ ಕೂಡ ಇದೆ, ಲೇಕ್, ಪ್ಲಸ್ ಹಿಂದ್ಗಡೆ ಕೈಲಾಶ್ ಮೌಂಟೇನ್ ಕೂಡ ಇದೆ. ಇವನ್ ಐ ಆಮ್ ಎಕ್ಸೈಟೆಡ್ ಟು ಸೀ ಇಟ್, ಎಕ್ಸ್ಪೀರಿಯನ್ಸ್ ಇಟ್. ನೋಡೋಣ ಹೆಂಗಾಗತ್ತೆ ಏನು ಕತೆ. ವಿಲ್ ಮೀಟ್ ಯು ಇನ್ ದ ನೆಕ್ಸ್ಟ್ ಪಿಟ್ ಸ್ಟಾಪ್. ಇದೊಂದು 17 ಕಿಲೋಮೀಟರ್ ಟ್ರಕ್ ಒನ್ ಸೈಡ್ಗೆ. ಸೊ ಮಧ್ಯ ಮಧ್ಯ ಹೋಗ್ತಾ ಹೋಗ್ತಾ ನಿಮಗೆ ಈ ಥರ ರಿವರ್ ಕ್ರಾಸಿಂಗ್ಸ್ ಆ ಥರ ಚಿಕ್ಕ ಚಿಕ್ಕದೆಲ್ಲ ಸಿಗತ್ತೆ. ₹50 ಇದು ಬೇಕು ಎನರ್ಜಿಗೆ. ಓಟೆ ಆಲ್ಮೋಸ್ಟ್ ಇನ್ನೊಂದು 8 ಕಿಲೋಮೀಟರ್ಸ್ ಇದೆ. ಆ್ಯಂಡ್
ವ್ಯೂಸ್. ಟ್ರಕ್ ಸ್ಟಾರ್ಟಿಂದ ಎಂಡ್ ತನಕ ಯಾವುದೇ ಥರದ ನೆಟ್ವರ್ಕ್ ಸಿಕ್ಕಲ್ಲ. ಅಲ್ಲಲ್ಲಿ ಬಿ ಎಸ್ ಎನ್ ಎಲ್ ನೆಟ್ವರ್ಕ್ ಸಿಗ್ಬೋದು, ಅದು ಬಿಟ್ಟರೆ ಬೇರೆ ನೆಟ್ವರ್ಕ್ ಮೇಲೆ ಯಾವುದೇ ಹೋಪ್ಸ್ ಇಲ್ಲ. ಕ್ಷಮಸ್ವ ಜಯ ಜಯ ಎಲ್ಲರೂ ಒಂದು ರೋಡ್ ಹೋಗ್ತಾ ಇದೆ. ಕೂರಿಸ್ಕೊಂಡು ಬರ್ತಾರೆ ದಿನಕ್ಕೆ 2,000. ಈಗ ಲಗೇಜ್ ಹೋಗ್ತಾ ಹೋಗ್ತೀವಿ. ಸೊ ನಾವೀಗ ಏನು ಈ ಜಾಗ ನೋಡ್ತಾ ಇದ್ದೀವಿ, ಇದನ್ನು ಶಿವ್ ಗಿರಾಟ್ ಅಂತ ಕರೀತಾರೆ. ಇಲ್ಲಿ ಬಂಡೆ ಒಳಗಡೆಯಿಂದ ನೀರು ಹರಿಯೋ ಸದ್ದು ಕೇಳಿಸುತ್ತೆ. ಸೊ ಇದು ಇದೊಂಥರ ಮಿಸ್ಟೀರಿಯಸ್ ಜಾಗ ಅಂತಲೇ ಹೇಳ್ಬೋದು. ಇಲ್ಲಿ ಬಂದರೆ ನಿಮಗೆ ಇಬ್ಬರು ಬಾಬಾಗಳು ಕೂಡ ಸಿಗ್ತಾರೆ, ಅವ್ರು ನಿಮ್ಗೆ ಒಳ್ಳೆ ಜಡಿ ಬಿಟ್ಟು ಚಾಯ್ ಕೂಡ ಕುಡಿಸ್ತಾರೆ. ಸೊ ಬ್ಲ್ಯಾಕ್ ಟೀ ವಿತ್ ಬಾಬಾಜಿ ಅಂತ ಹೇಳ್ಬೋದು. ಸೊ ಇವ್ರ ಜೊತೆ ನೀವು ಮಾತಾಡ್ತಾ ಕೂತ್ರೆ ಟೈಮ್ ಹೋಗೋದೇ ಗೊತ್ತಾಗಲ್ಲ. ನನಗೆ ಗೊತ್ತಿರೋ ಮಟ್ಟಕ್ಕೆ ಒಂದು 10 ಕಿಲೋಮೀಟರ್ ನಡೆದೇವು. ಈಗ ಗ್ಲೇಷಿಯರ್ ಎಲ್ಲ ಸಿಕ್ತು ಮಧ್ಯ. ಅಮೇಝಿಂಗ್ ವೀವ್. ಹಾಗೆ ಆಕ್ಸಿಜನ್ ಲೆವೆಲ್ ಕೂಡ ಡ್ರಾಪ್ ಆಗ್ತದೆ, ಬಟ್ ಡೆಫಿನೆಟ್ಲಿ ವರ್ತ್ ಇಟ್. ಯಾತ್ರ ಮಾಡೋದು ಡೆಫಿನೆಟ್ಲಿ ವರ್ತ್ ಇಟ್. ಇದ್ರ ಬಗ್ಗೆ ಪೂರ್ತಿ ಸ್ಟೋರಿ ನಾನು ರೆಡಿ ಮಾಡ್ತೀನಿ ಬಂದು ಡೀಟೇಲ್. ಜಸ್ಟ್ ವಾಚ್ ಇಟ್. ಎಲ್ಲರದ್ದು ಸ್ಪೀಡ್ ಕಮ್ಮಿ ಆಗಿದೆ, ಆಕ್ಸಿಜನ್ ಕಮ್ಮಿ ಆಗಿದೆ ಇವಾಗ ಲೆವೆಲ್. ನಾನು ಡೈಮಾಕ್ಸ್ ಅಂತೂ ತೊಗೊಂಡೆ, ಬಟ್ ಸ್ಟಿಲ್ ನಾಟ್ ಫೀಲಿಂಗ್ ಬೆಟರ್. ಫಟಿ ಪಡ್ರಿ ಯಾರ್ ಸರ್. ಇಟ್ಸ್ 6:30 ಇನ್ ದ ಈವ್ನಿಂಗ್. ಎಲ್ಲರಿಗೂ ಹರಿತಿದೆ ಆಕ್ಸಿಜನ್ ಇಲ್ಲದೆ. ಕುರಿಗಳನ್ನಾದ್ರೆ ಪಟ ಪಟ ಓಡ್ತಿದ್ದಾವೆ. ಇಲ್ಲೇ ನಾವು ಹತ್ತಬೇಕಾಗಿರೋ ಜಾಗ ಇನ್ನೂ ದೂರದಲ್ಲಿದೆ, ಏನು ಮಾಡಬೇಕು ಗೊತ್ತಾಗ್ತಿಲ್ಲ, ಹರಿದು ಹೋಗಿದ್ದೀವಿ. ಸೊ ಫೈನಲಿ ಕ್ರಾಸಿಂಗ್ ಎ ಗ್ಲೇಷಿಯರ್. ಇಲ್ಲಿ ತನಕ ತಲುಪೋಷ್ಟರಲ್ಲಿ ಗುರು ಎವ್ರಿ ಸ್ಟೆಪ್ ನನಗೆ ನೆನಪಿದೆ. ಲಾಸ್ಟ್ 2 ಕಿಲೋಮೀಟರ್ಸ್ ಅಂತೂ ಇಟ್ಸ್ ಲೈಕ್ ಮೆಸರೇಬಲ್. ಲೆಸ್ ಆಕ್ಸಿಜನ್, ಸ್ಟೆಪ್ಸ್ ಇಡೋಕ್ಕಾಗ್ತಾ ಇಲ್ಲ. ಅಂತೂ ಇಂತೂ ಒಂದು ಟೆಂಟ್ ಸ್ಟೇ ಸಿಕ್ತು ಗುರು. 100 ರೂಪಾಯಿ ಚಾರ್ಜ್ ಮಾಡ್ತಾರಂತ ಉಳ್ಕೊಳ್ಳೋಕ್ಕೋಸ್ಕರ. ಫೈನಲಿ ಇವತ್ತು ರಾತ್ರಿ ಇಲ್ಲೇ ಉಳ್ಕೊಳ್ಳೋಣ ಅಂತ ಪ್ಲ್ಯಾನ್ ಮಾಡಿದ್ದೀವಿ. 8:30 ಆಗಿದೆ ಈಗ ನೈಟ್. ಬೆಳಗ್ಗೆ 11:30 ನಾ ಸ್ಟಾರ್ಟ್ ಮಾಡಿದ್ದು. ಸಾಕು ಸಾಕಾಗೋಗಿದೆ ಗುರು. ಲಾಸ್ಟ್ ನೈಟ್ ಆ್ಯಕ್ಚುಲಿ ಗೌರಿಗುಂಡ್ ತನಕ ರೀಚ್ ಆಗಿ ಸ್ಟೇ ಆಗಿಬಿಟ್ವಿ, ದರ್ಶನ ತೊಗೊಳಕ್ಕಾಗಲಿಲ್ಲ. ಇವತ್ತು ಬೆಳಗ್ಗೆ ದರ್ಶನ ಮಾಡೋಣ ಅಂತಿದ್ದೀನಿ. ಇದು ಬಂದು ಗೌರಿಗುಂಡ್, ನೀವೀಗ ಏನು ನೋಡ್ತಾ ಇದ್ದೀರಲ್ಲ, ಇದು ಬಂದು ಗೌರಿಗುಂಡ್. ಸೊ ಇಲ್ಲಿಂದ ನಿಮಗೆ ಶಿವಕುಂಡಿಗೆ ಅರೌಂಡ್ 2 ಕಿಲೋಮೀಟರ್ಸ್ ಆಗುತ್ತೆ. ಇನ್ನು ಕೈಲಾಸ ಅನ್ನೋದಕ್ಕೆ ಎರಡನೇ ಮಾತೇ ಇಲ್ಲ. ಈ ವಾಟರ್ಫಾಲ್ ಆಗಿರ್ಬೋದು, ಇಲ್ಲಿರೋ ವೆದರ್ ಆಗಿರ್ಬೋದು, ಇಲ್ಲಿ ನೋಡ್ತಾ ಅದನ್ನ ಫೀಲ್ ಆಗ್ತದೆ ಆ್ಯಕ್ಚುಯಲ್ ಕೈಲಾಸಲ್ಲಿ ಇದ್ವಿ ನಾವು ಅಂತಂತ. ಬಟ್ ದರ್ಶನ ಆಗತ್ತೆ ಅನ್ನೋದು ನೋಡ್ಬೇಕಷ್ಟೇ. ಇವತ್ತು ಗೌರಿಕುಂಡಿಂದ ಕೈಲಾಸ.
ಸಿಕ್ಕಾಪಟ್ಟೆ ಆಕ್ಸಿಜನ್ ಲೆವೆಲ್ ಕಮ್ಮಿ ಇದೆ ರಾತ್ರಿ ಎಲ್ಲ ನಿದ್ದೆ ಮಾಡಿಲ್ಲ ಕೈಲಾಶ್ ಹೋಗ್ತಾ ಇದೀವಿ ಶಿವಕೊಂಡಿಗೆ ಫುಲ್ಲು ಫಾಗ್ ಶ್ಯೂರ್ ಇಲ್ಲ ನೋಡ ಫಿಂಗರ್ಸ್ ಕ್ರಾಸ್ಡ್ ಶಿವ ದರ್ಶನ ಕೊಡ್ಬೇಕು ವೆದರ್ ಚೆನ್ನಾಗಾಯ್ತು ಅಂತಂದ್ರೆ ಏನಾದ್ರು ಕಾಣಿಸ್ಬೋದು ಸೊ ಈಗೇನು ನೀವು ನೋಡ್ತಾ ಇದ್ದೀರಾ ಇದು ಬಂದು ಟೆಂಪಲ್ ಅದು ಬಂದು ಒಂದು ಶಿವಲಿಂಗ ಅದ ಆ್ಯಕ್ಚುಯಲ್ ಕೈಲಾಶ ಬೇರೆ ಕಡೆನೇ ಇದೆ ಕಾಣಿಸ್ತಿಲ್ಲ ಹೋಪ್ಫುಲಿ ಕಾಣಿಸುತ್ತೆ ಅಂತ ಅನ್ಕೊತಂದಿನಿ ಲಾಸ್ಟ್ ನೈಟ್ ಫೀವರ್ ಇದ್ರೂ ನಾನು ಲಿಟ್ರಲಿ ತಣ್ಣೀರಲ್ಲಿ ಶಿವಕುಂಡಲ್ಲಿ ಸ್ನಾನ ಮಾಡಬೇಕಂತ ಡಿಸೈಡ್ ಆಗ್ತಾ ಇದ್ದೀನಿ ಹೋಪ್ಫುಲಿ ದರ್ಶನ ಆದರೂ ಸಿಗುತ್ತೆ ಅಂತ ಅನ್ಕೊಂಡಿದ್ದೀನಿ ನೋಡೋಣ ಸೊ ನೀವೀಗ ಏನು ನೋಡ್ತಾ ಇದ್ದೀರಾ ಅದು ಶಿವಕುಂಡು ಶಿವಕುಂಡು ಹಿಂದೆ ಬಂದು ಕೈಲಾಶ ಇರೋದು ಸೊ ನನಗಂತೂ ಹೋಪ್ಸ್ ಕಾಣಲೇ ಇಲ್ಲ ಬಟ್ ಆದ್ರೂ ಶಿವನ ಮೇಲೆ ನಂಬಿಕೆ ಇಟ್ಟಿದ್ದೀವಿ ಶಿವ ದರ್ಶನ ಕೊಡಬೇಕಂದ್ರೆ ಕೊಟ್ಟೆ ಕೊಡ್ತಾನೆ ಅನ್ನೋ ಒಂದು ಹೋಪ್ಸ್ ಇದೆ ಇನ್ನೂ ಸ್ವಲ್ಪ ಹೊತ್ತು ವೆಯ್ಟ್ ಮಾಡೋಣ ಅಂತ ಡಿಸೈಡ್ ಮಾಡಿ ಇಲ್ಲೇ ಒಂದು ರೌಂಡ್ ಹಾಕ್ತಾ ಇದ್ದೀನಿ ಶಿವಕುಂಡು ಸುತ್ತ ನೋಡ ಶಿವ ದರ್ಶನ ಕೊಡ್ತಾನ ಏನು ಮಾಡ್ತಾನೆ ಅಂತ ಜೈ ಬೋಲೆ ಲುಕ್ಸ್ ಲೈಕ್ ಇಟ್ಸ್ ಮೈ ಡೇ ಶಿವ ಡಿಸೈಡ್ ಮಾಡಿರ್ಬೇಕು ದರ್ಶನ ಕೊಡೋದಕ್ಕೆ ಅಂತ ಸೊ ವೆದರ್ ಎಲ್ಲ ಕ್ಲಿಯರ್ ಆಗ್ತಿರೋದನ್ನ ನೀವು ನೋಡ್ಬೋದು ಎದುರುಗಡೆ ಆಗಲೇ ಫುಲ್ ಫಾಗ್ ಇತ್ತು ಈಗ ಅರ್ಧ ಕ್ಲಿಯರ್ ಆಗಿದೆ ಅಟ್ ಲೀಸ್ಟ್ ನೋಡೋಣ ಇನ್ನು ಸ್ವಲ್ಪ ಹೊತ್ತು ಹೋಪ್ಫುಲ್ಲಿ ಕಾಣಿಸ್ಬೋದು ಕೈಲಾಶ್ बैठे हैं हमारे महादेव ಇಳಿಯೋದು ಅಷ್ಟು ಈಸಿ ಇಲ್ಲ ಹ್ಯಾಂಡ್ ಸ್ಲೈಡಿಂಗ್ ಆಗಿದೆ ನೆನ್ನೆ ಎಲ್ಲ ಫುಲ್ಲು ಸೊ ರೂಟ್ ಕವರ್ ಮಾಡಬೇಕೀಗ ಸೊ ಗೈಸ್ ನೆನ್ನೆ ಬೆಳಗ್ಗೆ 11 ಗಂಟೆಗೆ ಮಣಿ ಮಹೇಶ್ ಟ್ರಕ್ನ ಸ್ಟಾರ್ಟ್ ಮಾಡಿದ್ದು ಇವಾಗ ಎಕ್ಸಾಕ್ಟಾಗಿ ಇವತ್ತು 4 ಗಂಟೆ ಆಗಿದೆ ಆಲ್ಮೋಸ್ಟ್ ರೀಚ್ ಆಗಿದ್ದೀನಿ ವಾಪಸ್ಸು ದಿಸ್ ಇಸ್ ವಾಟ್ ಲೈಫ್ ಈಸ್ ಅಂತ ಲಾಂಗ್ ಆಗಿದೆ ಫೈನಲಿ ಜೈ ಬೋಲೆ ಜೈ ಶಿವಶಂಕರ್ ಪೂಜೆ ಶಿವ ಶಿವವೇ ಅಪ್ನೇ